ಹಲೋ, ಹಾಯ್. ನನ್ನ ಹೆಸರು ವಿನಯ್ ಅಂತ. ನಾನು ಬಳ್ಳಾರಿ ಜಿಲ್ಲೆಯವನು. ಇದು ನನ್ನ ಮೊದಲನೇ ವ್ಲಾಗ್. ಲೆಟ್ಸ್ ಎಕ್ಸ್ಪ್ಲೋರ್ ನಮ್ಮ ಬಳ್ಳಾರಿಯ ವಿಲ್ಡರ್ನೆಸ್ ಬಗ್ಗೆ. ನೋಡೋಣ ಏನೇನು ಸಿಗುತ್ತೋ ಏನೇನು ಸಿಗಲ್ಲ ಅಂತ. ನಾನು ಮೋಕಾ ಫಾರೆಸ್ಟ್ಗೆ ಹೋಗಬೇಕು ಅಂತ ಯೋಚನೆ ಮಾಡಿದ್ದೆ. ಇವತ್ತು ಹೋಗೋಣ. ಅಲ್ಲಿ ಈ ಥರ ಮಾಡ್ತೀನಿ ಅಂತ ಏನೋ ಹೇಳ್ತಾಯಿದ್ರು. ಎಂಟ್ರೆನ್ಸ್ ಫೀಸೆಲ್ಲ ಇಟ್ಟಿದ್ದೀನಿ ಅಂತ ಹೇಳ್ತಾಯಿದ್ರು. ನೋಡೋಣ, ಅಲ್ಲೇನಾದರೂ ನಮಗೆ ಇವ್ರು ಸಿಕ್ಕರೆ, ಫಾರೆಸ್ಟ್ ಗಾರ್ಡ್ ಸಿಕ್ಕರೆ ಫ್ರೀಯಾಗಿ ಎಂಟ್ರಿ ತೊಗೊಳ್ಳೋಣ, ಇಲ್ಲಾಂದರೆ ಬೇರೆ ಜಾಗಕ್ಕೆ ಹೋಗೋಣ. ದಾರಿ ಎಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಮೇನ್ ದಾರಿ ಇದೇ ಆಗಿತ್ತು ನಾನು ಬರಬೇಕಾದ್ರೆ. ಇದನ್ನೆಲ್ಲ ಕ್ಲೋಸ್ ಮಾಡಿಬಿಟ್ಟು ಪಾರ್ಕ್ ಥರ ರೆಡಿ ಮಾಡಿದ್ದಾರೆ. ಮೋಕಾ ರಿಸರ್ವ್ ಫಾರೆಸ್ಟ್ 445.15 ಹೆಕ್ಟೇರ್ಗಳಿರೋ ವಿಸ್ತೀರ್ಣ ಇದು. ಈಗ ಪಾರ್ಕ್ ಮಾಡಿದಾಗಿಂದ ಮೋಕಾ ಫಾರೆಸ್ಟ್ ಇದೆಲ್ಲ ಆಗೋಗಿದೆ. ನೋಡೋಣ, ನಾನು ಹೋಗಿಲ್ಲ. ಹತ್ರ ಒಂದು 5-6 ತಿಂಗಳಾಗೋಯ್ತು. ಒಳಗೋಗಿ ನೋಡುವ. ಇದೇನ್ರಿ ಕ್ರೇಜಿ ಚೇಂಜ್ ಮಾಡ್ಬಿಟ್ಟವ್ರೆ ಗೌರ್ಮೆಂಟ್ನವರು. ಪಾರ್ಕ್ ಥರ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಏನೋ ಮಾಡ್ತಾರೆ. ಸೂಪರ್. ಈ ಬೋರ್ಡ್ ನೋಡಿ ಅರ್ಥ ಆಗುತ್ತೆ, ಸಾರ್ವಜನಿಕರಿಗೆ ಪ್ರವೇಶ ಇಲ್ಲ. ಮೋಕಾ ಫಾರೆಸ್ಟ್ನ ಈ ಥರ ಎಲ್ಲ ಚೇಂಜ್ ಮಾಡಿದ್ದಾರೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಚೆನ್ನಾಗೇ ಮಾಡಿದ್ದಾರೆ. ಇದೆಲ್ಲ ಹುಡುಗರು ಆಡೋಕ್ಕೆ ಮಾಡಿರೋ ಜಾಗ. ನೋಡೋಣ ಬನ್ನಿ ಯಾವ ಬರ್ಡ್ ಸಿಗುತ್ತೆ. ಲೆಟ್ಸ್ ಟ್ರೈ ಅವರ್ ಲಕ್.
ವ್ಯಾಯಾಮ ಮಾಡೋದರಿಂದ ಆಗುವ ಪ್ರಯೋಜನಗಳು. ಎಷ್ಟೆಲ್ಲ ಚೇಂಜ್ ಮಾಡಿಬಿಟ್ಟಿದ್ದಾರೆ ಅಂದರೆ ವಿತಿನ್ ಇಯರ್ ಒಳಗಡೆ ಭಾಳನೇ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಏನು ಅಂದರೆ ಏನೂ ಇರಲಿಲ್ಲ, ಇಲ್ಲೆಲ್ಲ ಬರೀ ಉಸುಗು ಮಾತ್ರ ಇತ್ತು. ಇದೊಂಥರ ವೇಸ್ಟ್ ಲ್ಯಾಂಡ್. ಇಲ್ಲಿ ಯಾವಾಗೋ ಬ್ರಿಟಿಷರ ಕಾಲದಲ್ಲ ಯಾವಾಗೋ ನೆಟ್ಟಿರೋ ಮರಗಳಿವೆಲ್ಲ, ನಾಟಿ ಮರಗಳು, ಟ್ಯಾಮರಿನ್ ಟ್ರೀಸ್, ಹುಣಸೆ ಹಣ್ಣು ಮರಗಳು ಇಲ್ಲಿ ಜಾಸ್ತಿ ಅವೇ ಕಾಣೋದು. ಮುಂದೆ ಮುಂದೆ ಹೋಗ್ತಾ ನೋಡೋಣ, ಸ್ವಲ್ಪ ಒಳಗಡೆ ಹೋಗೋಣ, ಯಾವ ಬರ್ಡ್ಸ್ ಸಿಗುತ್ತೆ ನೋಡೋಣ. ನವಿಲಂತೂ ಇಲ್ಲಿ ಕಾಮನಾಗಿ ಕಾಣುತ್ತೆ, ಇದ್ರ ವಾಯ್ಸ್ ಕೇಳಿಸ್ತೀನಿ, ನೋಡೋಣ ತಡ್ರಿ. ಸಿಕ್ಕರೆ ಬ್ಲ್ಯಾಕ್ ಬಗ್ ನಮ್ಮ ಅದೃಷ್ಟ. ಬರ್ಡ್ಸ್ ಡಿಫ್ರೆಂಟ್ ಟೈಪ್ಸ್ ಆಫ್ ಬರ್ಡ್ಸ್ ಇದ್ದಾವೆ, ಅದನ್ನು ತೋರಿಸ್ತೀನಿ ನೋಡಿ. ಅಂತ ಏನು ತೋರ್ಸಕ್ಕೆ ಕರ್ಕೊಂಬಂದು ಮೋಕ ಫಾರೆಸ್ಟ್ಗೆ ಅಂದ್ಕೊಂಡಿದ್ದೀರಾ? ನಿಮಗೆ ನಮ್ಮ ಇಂಟ್ರಡಕ್ಷನ್ ಕೊಡ್ತೀನಿ. ನನಗೆ ಇಂಟ್ರೆಸ್ಟೆಡ್ ಹಾಬಿ ಅಂದರೆ ವೈಲ್ಡ್ ಲೈಫ್ ಫೋಟೋಗ್ರಫಿ. ಸೊ ನಾನು ರೆಗ್ಯುಲರಾಗಿ ಬರ್ತಾಯಿದ್ದೆ ಮೊದಲು, ಈಗೀಗ ಸ್ವಲ್ಪ ಕಡಿಮೆ ಮಾಡಿದ್ದೆ. ಸುತ್ತಮುತ್ತ ಬಳ್ಳಾರಿ ಸುತ್ತಮುತ್ತನೇ ಹೋಗ್ತಿದ್ದೆ, ಇಷ್ಟು ದೂರ ಬರ್ತಿರಲಿಲ್ಲ. ಇವತ್ತು ಬಂದಿದ್ದೀನಿ, ನೋಡಿ ಶಾಕ್ ಆದೆ, ಎಷ್ಟೆಲ್ಲ ಚೇಂಜ್ ಮಾಡಿಬಿಟ್ಟಿದ್ದಾರೆ ಮೋಕ ಫಾರೆಸ್ಟ್ನ ಅಂತ. ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಚೆನ್ನಾಗಿ ನೋಡಿದ್ದಾರೆ. ಪ್ಲಾಸ್ಟಿಕ್ ಇಲ್ಲ, ಮೊದಲು ಬರೀ ಪ್ಲಾಸ್ಟಿಕ್ ಕಾಣಿಸ್ತಾ ಇತ್ತು, ಎಲ್ಲ ಕ್ಲೀನ್ ಮಾಡಿದ್ದಾರೆ ಈಗ. ನೋಡೋಣ, ನಮಗೆ ಲಕ್ಕಿದ್ರೆ ನವಿಲ್ ಸಿಗ್ಬೋದು, ಬ್ಲ್ಯಾಕ್ ಬಗ್ ಸಿಗ್ಬೋದು, ಬೇರೆ ಬೇರೆ ಟೈಪ್ಸ್ ಆಫ್ ಬರ್ಡ್ಸ್ ಇದ್ದಾವೆ, ಕಾಣ್ಬೋದು. ನೋಡೋಣ, ಇನ್ನೂ ಮುಂದೆ ಹೋಗೋಣ, ಹಂಗೆ ಒಂಚೂರು ಒಳಗಡೆನೂ ಹೋಗೋಣ, ನೋಡೋಣ ಬನ್ನಿ. ಮೊದಲು ಇಷ್ಟು ಕಷ್ಟನೇ ಪಡ್ತಿರ್ಲಿಲ್ಲ, ಗಾಡಿ ಹಾಕ್ಕೊಂಡು ಡೈರೆಕ್ಟಾಗಿ ಒಳಗಡೆ ಬಂದುಬಿಡ್ತಿದ್ವಿ. ಈಗ ಗೇಟ್ ಮಾಡಿರೋದ್ರಿಂದ ಚೆನ್ನಾಗೇ ಮಾಡಿದ್ರು. ಇಲ್ಲಿ ಜನಗಳ ಹಾವಳಿ ಕಡಿಮೆ ಆಯಿತು. ಇಲ್ಲಾಂದರೆ ಎಲ್ಲ ಪ್ಲಾಸ್ಟಿಕ್ ಮಾಡಿ ಹಾಕಿದ್ರು ಮೋಕ ಫಾರೆಸ್ಟ್ನ. ಇಲ್ಲಿ ಮರಳಕ್ಕಿಂತ ಪ್ಲಾಸ್ಟಿಕ್ ಕವರ್ಸೇ ಜಾಸ್ತಿ ಕಾಣೋದು. ಚೇಂಜ್ ಆಗಿದೆ, ಖುಷಿ ಅನಿಸ್ತು. ಮೇಲ್ಗಡೆ ನೋಡಿ ಪ್ಯಾರಡೈಸ್ ಫ್ಲೈ ಕ್ಯಾಚರ್, ನಿಮ್ಗೆ ಕಾಣುತ್ತೆ ಇಲ್ಲ ಗೊತ್ತಿಲ್ಲ, ಬಟ್ ಇಟ್ಸ್ ಲಕ್. ಸ್ಟಾರ್ಟಪ್ಪಲ್ಲೇ ನಿಮ್ಗೆ ಕಂಡಿದೆ, ಫೋಟೋ ತೆಗೆದ್ಬಿಟ್ಟು ನಿಮ್ಗೆ ಕಳಿಸ್ತೀರಿ. ಅಯ್ಯೋ ಶಿವ, ಕಾಣಿಸ್ತು ಅನ್ಕೊಳೋಷ್ಟೊತ್ತಿಗೆ, ಕ್ಯಾಮ್ರಾ ತೆಗಿಯೋಷ್ಟೊತ್ತಿಗೆ ಈ ಎಸ್ಕೇಪ್ ಆಗೋಗಿದೆ. ಎಲ್ಲೂ ಹೋಗಲ್ಲ, ಸಿಕ್ಕೇ ಸಿಗುತ್ತೆ, ತೋರಿಸ್ತೀನಿ ನಿಮಗೆ ಫೋಟೋ ತೆಗೆದು. ನೋಡುವ ಮುಂದೆ ಏನೇನು ಸಿಗುತ್ತೆ ಅಂತ. ಚೆನ್ನಾಗಿ ಪೀಸ್ ಆಗಿದೆ. ಇಲ್ಲಿ ಜನ ಓಡಾಟ ಕಡಿಮೆ ಆಗಿರೋದ್ರಿಂದ ಬರ್ಡ್ಸ್ಗೆ, ಅನಿಮಲ್ಸ್ಗೆ ಸ್ವಲ್ಪ ಫ್ರೀ ಆಗಿದೆ ಓಡಾಡೋಕ್ಕೆ. ನೋಡುವ, ನಮ್ಮ ಅದೃಷ್ಟ. ಇದೇ ಪ್ಯಾರಡೈಸ್ ಫ್ಲೈ ಕ್ಯಾಚರ್ ಅಂದರೆ ಸರಿಯಾದ ಇಮೇಜ್ ಅಲ್ಲ. ನೋಡೋಣ, ಎಲ್ಲಾದರೂ ಕುತ್ಕೊಳ್ತಾ ನೋಡಿ, ಒಳ್ಳೆ ಇಮೇಜ್ ಎತ್ಕೊಳ್ಳುವ. ತೋರಿಸ್ತೀನಿ ಅಂತ ಹೇಳಿದೆ, ತೋರಿಸಿದ್ದೀನಿ ನೋಡಿ. ಇದೇ ಪ್ಯಾರಡೈಸ್ ಫ್ಲೈ ಕ್ಯಾಚರ್. ವೆಯ್ಟ್ ಮಾಡುವ, ಅದು ಒಳ್ಳೆ ಕಡೆ ಕುತ್ಕೊಂಡಾಗ ಫೋಟೋ ಎತ್ಕೊಳ್ಳುವ. ನೋಡೋಣ ಏನೇನು ಸಿಗ್ಬೋದು, ನೋಡೋಣ. ಫಸ್ಟ್ ವೆಯ್ಟ್ ಮಾಡಬೇಕು. ನಮ್ಮ ಲಕ್ ಚೆನ್ನಾಗಿದ್ರೆ ಗ್ಯಾರಂಟಿ ಸಿಗುತ್ತೆ. ಈ ಮರದಲ್ಲೇ ಒಂದು ಗ್ರೇ ಹಾರ್ನ್ ಇದೆ, ನೋಡೋಣ. ಅದನ್ನು ಪಿಕ್ಚರ್ ಎತ್ಕೊಳ್ಳೋಕೆ ಟ್ರೈ ಮಾಡುವೆ. ಫೋಟೋ ತೆಗಿತಾ ಬ್ಯಾಗ್ನಲ್ಲಿ ಬಿಟ್ಬಿಡ್ತೀನಿ. ಮರ್ತೇ ಹೋಗ್ಬಿಟ್ಟು ನೋಡೋಣ, ಪಿಚ್ಚಕ್ಕೆ ತೋರಿಸ್ತೀನಿ ನಿಮಗೆ ಗ್ಯಾರಂಟಿ. ಬ್ಯಾಗ್ ಹತ್ರ ಹೋಗ್ಬಿಟ್ಟು ನಾನು ಹೇಳಿದ್ನಲ್ಲ, ಗ್ರೇ ಹಾರ್ನ್ ಬಿಲ್ ಅಂತ ಇದೆ. ಐ ಥಿಂಕ್ ಇದು ಜುವಲಿನ್ ಅಥವಾ ಫೀಮೇಲ್ ಇರಬೇಕು. ಚೆನ್ನಾಗಿದೆ ಬರ್ಡ್, ಭಾಳ ಪೇಷನ್ಸ್ ಬೇಕ್ರಿ. ಇಲ್ಲೊಂದು ಬ್ರಾಹ್ಮಿನ್ ಕೈಟ್ ಇದೆ, ನೋಡೋಣ. ಸಿಂಗಲ್ ಶಾಟ ತೆಗಿಯೋಕ್ಕಾಗೋದು, ಟ್ರೈ ಮಾಡೋಕ್ಕಾಗಲ್ಲ. ಲೆಟ್ಸ್ ಟ್ರೈ. ಇದೇ ಬ್ರಾಹ್ಮಿನ್ ಕೈಟು,
ಅಂದರೆ ಒಳ್ಳೆ ಪಿಕ್ಚರ್ ಸಿಗಲಿಲ್ಲ. ನಾನು ಹೇಳಿದ್ನಲ್ಲ ಸಿಂಗಲ್ ಶಾಟ್ ಸಿಗಲಿಲ್ಲ. ದೇ ಆರ್ ವೆರಿ ಶಾರ್ಪ್ ರ್ಯಾಪ್ಟರ್ಸ್. ನೀವು ಅದನ್ನ ಮೇಲೆ ಕಂಡಿಟ್ಟು ಹತ್ರ ಹೋಗೋದಲ್ಲ, ಅದೇ ನಿಮ್ಮನ್ನ ಎಷ್ಟು ಸುತ್ತ ಡಯಾಮೀಟರ್ ಒಳಗಡೆ ಮನುಷ್ಯ ಓಡಾಡಬೇಕು ಅಂತ ಕಣ್ಣಿಟ್ಬಿಟ್ಟು ಇರೋ ಪಕ್ಷಿ. ವಾವ್, ನೈಸ್ ಒನ್. ಇದನ್ನೇ ಲಕ್. ನನಗೂ ಬ್ರಾಹ್ಮಿನ್ ಕೈಡ್ದು ಫೋಟೋ ಫೋಕಸ್ ಆಗಿಲ್ಲ ಅಂತ ಬೇಜಾರಾದಾಗ ಮೇಲ್ ಪ್ಯಾರಡೈಸ್ ಫ್ಲೈ ಕ್ಯಾಚರ್, ವಾಟ್ ಎ ಬ್ಯೂಟಿಫುಲ್ ಬರ್ಡ್ ಇದು ಕಾಣಿಸ್ತು. ಬನ್ನಿ ನಿಮಗೆ ಬ್ಯಾಟ್ಸ್ ತೋರಿಸ್ತೀನಿ. ಇಲ್ಲಿ ಹತ್ರದಲ್ಲೇ ಎಲ್ಲಿ ಇರಬೇಕು ನೋಡೋಣ. ಆಲ್ಮೋಸ್ಟ್ ಅಲ್ಲಿ ಇದೇ ಲೊಕೇಶನ್ನೇ, ಬಟ್ ಇಲ್ಲಿದ್ದಾವೋ ಒಳಗಡೆ ಇದ್ದಾವೋ ಗೊತ್ತಿಲ್ಲ. ಚೂರು ಇನ್ಸೈಡ್ ಸೌಂಡ್ ಕೇಳಿಸ್ತಾ ಇದೆ, ಬಟ್ ಕನ್ಫರ್ಮೇಷನ್ ಇಲ್ಲ. ಇಲ್ಲೇ ಇದ್ದಾವೆ ಬ್ಯಾಟ್ಸು. ಮೊದಲು ಭಾಳ ಕಾಣಿಸ್ತಾ ಇದ್ವಿ, ಈಗ ಯಾಕೋ ಕಡಿಮೆ ಕಾಣಿಸ್ತಾ ಇದ್ದಾವೆ. ಐ ಥಿಂಕ್ ಡೆನ್ಸ್ ಜಾಸ್ತಿ ಆಗಿರೋದ್ರಿಂದ ಕಡಿಮೆ ಕಾಣಿಸ್ತಾ ಇರಬೇಕು. ಒಳ್ಳೆ ಎಕ್ಸ್ಪೀರಿಯೆನ್ಸ್ ಮಾತ್ರ ಈ ಬ್ಯಾಟ್ಸ್ ಹತ್ರ ನಮಗೆ. ನಾನು ನಮ್ಮ ಸ್ನೇಹಿತ ನಿರಂಜನ್ ಅವ್ರು ಬಂದಾಗ ನೋಡ್ಬಿಟ್ಟು ದಂಗಾಗಿದ್ವಿ ಸ್ಟಾರ್ಟಿಂಗಲ್ಲಿ. ಏನಪ್ಪ ಇಷ್ಟೊಂದೆಲ್ಲ ಒಂದೇ ಕಡೆ ಇದ್ದಾವೆ ಅಂತ. ಚೆನ್ನಾಗಿದೆ ಬ್ಯಾಟ್ಸ್. ಸೌಂಡ್ ಮಾತ್ರ ಕ್ರೇಜಿ ಆಗಿದೆ ಕೇಳಿ. ಇದೆಲ್ಲ ನವಿಲ್ ಟ್ರಯಲ್ಸ್, ಇದೆಲ್ಲ ಬ್ಲ್ಯಾಕ್ ಬಕ್ ಟ್ರಯಲ್ಸ್. ಬನ್ನಿ ಒಂದು ಸ್ವಲ್ಪ ಒಳಗಡೆ ಹೋಗೋಣ, ಏನೇನು ಸಿಗುತ್ತೆ. ಏನೂ ಸಿಗಲ್ಲ, ಬರೀ ಮುಳ್ಳು ಗಿಡಗಳ ಬಿಟ್ಟರೆ ಬೇರೆ ಏನೂ ಇಲ್ಲ ಇಲ್ಲಿ. ವೇಟ್ ಮಾಡಿ ಸಾಕಾಯಿತು. ಲೆಟ್ಸ್ ಗೋ ಬ್ಯಾಕ್. ಫ್ರೆಂಡ್ಸ್, ಆಯಿತು. ಈಗ ಸುಸ್ತಾಗೋಯ್ತು, ಭಾಳ ಹೊತ್ತು ವೆಯ್ಟ್ ಮಾಡಿಬಿಟ್ಟು ಟ್ರೈ ಮಾಡಿದೆ ಆದಷ್ಟು ತೋರ್ಸೋಕ್ಕೆ. ಬರೀ 1% ಮಾತ್ರ ತೋರಿಸಿದ್ದೀನಿ ನಿಮಗೆ, ಇನ್ನೂ ಭಾಳನೇ ಇದೆ. ಇನ್ನೊಂದು ಸರಿ ಬಂದೇ ಬರ್ತೀನಿ, ಈವ್ನಿಂಗ್ ಟೈಮಲ್ಲಿ ಬರ್ತೀನಿ, ನಿಮಗೆ ಅಷ್ಟೊಂದು ತೋರ್ಸೋಕ್ಕಾಗಿಲ್ಲ. ಸೊ ಇದು ನನ್ನ ಫಸ್ಟ್ ವ್ಲಾಗ್ ಆ್ಯಂಡ್ ಇದು ನನ್ನ FB ಮತ್ತು ಇನ್ಸ್ಟಾಗ್ರಾಮಲ್ಲಿರುತ್ತೆ. ನಿಮಗೆ ಲೈಕ್ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ.